ಫ್ರೆಂಡ್ಸ್, ನಮಸ್ಕಾರ ಆ್ಯಂಡ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವಿದ್ರೆ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫೇಸ್ನ ಸ್ವಲ್ಪ ಇಗ್ನೋರ್ ಮಾಡಿ. ಲೈಕ್ ಲಿಟ್ರಲಿ ಇವಾಗ ಎದ್ದು ಮಮ್ಮಿ ಮನೆಯಿಂದ ಇಲ್ಲಿಗೆ ಬಂದು ಸ್ವಲ್ಪ ಇಲ್ಲಿ ಪ್ಯಾಕಿಂಗ್ ಮಾಡಬೇಕಿತ್ತು. ಪ್ಯಾಕಿಂಗ್ ಮಾಡಿಬಿಟ್ಟು ಮಂಡ್ಯಾಗೆ ಹೊರಡ್ತಾ ಇದ್ದೀವಿ. ನನ್ನ ಪೌಚ್ ಅಂದರೆ ನನ್ನ ಸ್ಕಿನ್ ಕೇರ್ ಪೌಚ್ ಎಲ್ಲಾನು ಕೆಳಗಡೆ ಕಾರಲ್ಲಿದೆ. ಸೊ ಅದಕ್ಕೇ ಏನು ಸ್ಕಿನ್ ಕೇರು ಮಾಡಿಲ್ಲ, ಲಿಪ್ ಕೇರು ಮಾಡಿಲ್ಲ, ಏನೂ ಮಾಡಿಲ್ಲ. ಸೊ ರಾ ಫೇಸ್ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಇವಾಗ ಕರೆಕ್ಟಾಗಿದೆ, ತುಂಬ ಬೆಳಗ್ಗೆ ಬಂದರೆ ಅದೊಂಥರ ಕಾಣಿಸುತ್ತೆ. ಸೊ ಎಸ್ ಫ್ರೆಂಡ್ಸ್, ಇವಾಗ ನಾವು ಮಂಡ್ಯಾಗೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ಮಂಡ್ಯಾಗೆ ಹೋಗೋ ಮೇನ್ ರೀಸನ್ ಏನಪ್ಪಾ ಅಂದರೆ ನಿಮಗೆ ಮುಂದೆ ಹೋಗ್ತಾ ಗೊತ್ತಾಗುತ್ತೆ ವ್ಲಾಗಲ್ಲಿ. ಸೊ ಮಂಡ್ಯಾಗೆ ಹೋಗೋಕ್ಕಿಂತ ಮುಂಚೆ ಫಸ್ಟು ನಮ್ಮ ಇನ್ಲಾಸ್ ಮನೆಗೆ ಹೋಗ್ತೀವಿ. ನನ್ನ ಇನ್ಲಾ ಅಂದರೆ ನನ್ನ ಕೋ ಸಿಸ್ಟರ್ ಮನೆಗೆ ಹೋಗ್ತಿದ್ದೀನಿ. ಸೊ ಕೋ ಸಿಸ್ಟರ್ ಮನೆ ತುಂಬ ಜನ ನೋಡಿಲ್ಲ ಅಂತ ಹೇಳ್ತಾ ಇದ್ದೀರಿ. ತುಂಬ ಜನ ನಿಮ್ಮ ಕೋ ಸಿಸ್ಟರ್ ಮನೆಗೆ ಹೋಗಲ್ವಾ ನೀವು ಅಂತ ಕೂಡ ಕೇಳ್ತಾ ಇದ್ದೀರಿ. ಸೊ ಡೆಫಿನೆಟ್ಲಿ ಹೋಗ್ತೀವಿ. ಇವತ್ತು ನಿಮ್ಮನ್ನು ಸಹ ಕರ್ಕೊಂಡು ಹೋಗ್ತೀನಿ ಜೊತೇಲಿ. ತುಂಬ ಜಾಸ್ತಿ ಸೊ ತುಂಬ ಜಾಸ್ತಿನೇ ಲೈಕ್ ಒಂಥರ ರಶ್ರಶಲ್ಲಿ ಹೊರಡ್ತಾ ಇದ್ದೀವಿ. ಬಿಕಾಸ್ ಒಂದು ಸ್ವಲ್ಪ ಒಂದು ಇಂಪಾರ್ಟೆಂಟ್, ಆ್ಯಕ್ಚುಲಿ ಹೋಗೋ ಪ್ಲ್ಯಾನ್ ಇರಲಿಲ್ಲ, ಬರೀ ಪುನೀತ್ ಮಾತ್ರ ಹೋಗಬೇಕು ಅಂತ ಅಂದ್ಕೊಂಡಿದ್ರು. ನಂದು ಹೋಗೋಲ್ಲಿ ಒಂದು ಸ್ವಲ್ಪನೂ ಪ್ಲ್ಯಾನ್ ಇರಲಿಲ್ಲ. ಸೊ ಅದಕ್ಕೆ ನನ್ನ ಮಮ್ಮಿ ಮನೇಲಿ ಬಿಟ್ಬಿಟ್ಟು ಅವರು ಬೆಳಗ್ಗೆ ಇನ್ಫ್ಯಾಕ್ಟ್ ಹೋದರು, ಅವರು ಇಲ್ಲಿ ಕೂರ್ಮಂಗ್ಲ ಇಂದ್ರ ಇಂದಿರಾನಗರ್ ತನಕ ಹೋದರು. ಮತ್ತೆ ನಮ್ಮ ಮತ್ತೆ ಬೆಳಗ್ಗೆನೇ ಕಾಲ್ ಮಾಡಿದರು, ಇಲ್ಲ ಬನ್ನಿ ಎಲ್ಲರೂ ಅಂತ ಹೇಳಿಬಿಟ್ಟು. ಸೊ ಅದಕ್ಕೆ ಮತ್ತೆ ಕೂರ್ಮಂಗ್ಲಕ್ಕೆ ಬಂದು ಅಲ್ಲಿಂದ ನಮ್ಮನ್ನು ಕರ್ಕೊಂಡು ಇಲ್ಲಿಗೆ ಬಂದು, ಇಲ್ಲಿಂದ ಇವಾಗ ಕಾರ್ ಇಲ್ಲೇ ಬಿಟ್ಟಿದ್ವಲ್ಲ ಜೆ ಪಿ ನಗರಲ್ಲಿ. ಸೊ ಇಲ್ಲಿಂದ ಇವಾಗ ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ ಮಂಡ್ಯಕ್ಕೆ. ಸೊ ಸಿಕ್ಕಾಪಟ್ಟೆ ಪ್ರಾಸೆಸ್ ದೊಡ್ಡದಾಗಿತ್ತು. ಕಂಪ್ಲೀಟಾಗೇನು ಶೂಟ್ ಮಾಡಿಲ್ಲ, ಬಿಕಾಸ್ ಅಷ್ಟು ಪೇಷನ್ಸ್ ಅಂತೂ ನನಗಿರಲಿಲ್ಲ. ಸೊ ಬನ್ನಿ ಇವಾಗ ಹೊರಡೋಣ, ಹೋದ್ಮೇಲೆ ನಿಮಗೆ ಅಲ್ಲೇ ಗೊತ್ತಾಗುತ್ತೆ ಏನು ವಿಷಯ ಏನು ಎತ್ತ ಅಂತ. ಸೊ ವಿಡಿಯೋನ ಸ್ಟಾರ್ಟ್ ಮಾಡಿಲ್ಲ, ಅದಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಏನು ನಾನು ಆ್ಯಕ್ಚುಲಿ ಎಲ್ಲ ತೊಗೊಂಡು ಹೋಗಿದ್ದೆ. ಸ್ಯಾರಿ ಎಲ್ಲ ಅಂತೂ ಮಮ್ಮಿ ಮನೇಲಿತ್ತು. ಸ್ಯಾರಿ ಎಲ್ಲ ಅಂತ ಅಂದರೆ ಸ್ವಲ್ಪ ಒಂದು ಫಂಕ್ಷನ್ ಏನೋ ಇದೆ, ಸೊ ಅದಕ್ಕೇ. ಸೊ ಸ್ಯಾರಿ ತೊಗೊಂಡು ಆ್ಯಂಡ್ ಇಲ್ಲಿ ಸ್ವಲ್ಪ ಲಕ್ಷಿತ್ ಮತ್ತು ಸಿಂಬಾಗೆ ಬಟ್ಟೆ ತೊಗೊಂಡಿಲ್ಲ, ಅವ್ರದ್ದು ಹೊಸ ಬಟ್ಟೆ ಎಲ್ಲ ಈ ಮನೇಲಿತ್ತು. ಸೊ ಇಲ್ಲಿಂದ ತೊಗೊಂಡು ಇವಾಗ ಹೊರಡ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ. ಸಮ್ಮರ್ಸ್ ಬಂದಿದೆ. ಸೊ ಮಕ್ಕಳಿಗೆ ಹೊರಗಡೆ ಹೋಗ್ಬಿಟ್ಟು ಆಟಾಡಬೇಕು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಆದಷ್ಟು ಅವ್ರನ್ನ ಫ್ರೆಶ್ ಆಗಿ ಆಟಾಡಿಸಿ ಮತ್ತು ಮನೆಗೆ ಬಂದಮೇಲೆ ಒಂದು ಸ್ವಲ್ಪ ಫ್ರೆಶ್ ಅಂದರೆ ಸ್ನಾನ ಮಾಡಿಸೋದು ತುಂಬಾ ಜಾಸ್ತಿ ಮುಖ್ಯ. ಸೊ ಸ್ನಾನ ಮಾಡಿಸೋದಕ್ಕೆ ನಾನು ಯೂಸ್ ಮಾಡೋದು ಬಂದು ಈ ಒಂದು ಬೇಬಿ ಬಾರ್, ಲೈಕ್ ಮಾಮಾ ಅಥವಾ ಅವ್ರದ್ದು ಮಿಲ್ಕಿ ಸಾಫ್ಟ್ ಬೇದಿಂಗ್ ಬಾರ್ ಅಂತ ಬರುತ್ತೆ. ಸೊ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನನ್ನ ಎರಡು ಇಂಪಾರ್ಟೆಂಟ್ ಇದಾಗಿ ಮಕ್ಕಳಿಗೆ ಯೂಸ್ ಮಾಡೋದು ಬಂದು ಇದು ಮಾಮಾ ಅಥದ್ದು ಮಿಲ್ಕಿ ಸಾಫ್ಟ್ ಬೇದಿಂಗ್ ಬಾರ್. ಬೇಬೀಸ್ಗೋಸ್ಕರ ತುಂಬಾ ಮೈಲ್ಡ್ ಮತ್ತು ತುಂಬ ಜೆಂಟಲ್ ಆಗಿರುತ್ತೆ, ಹಾಗೂ ಸೇಫ್ ಸರ್ಟಿಫೈಡ್ ಕೂಡ, ಮತ್ತು ಯಾವುದೇ ಥರದ ಟಾಕ್ಸಿನ್ಸ್ ಏನು ಆ್ಯಡ್ ಆಗಿಲ್ಲ ಅದಕ್ಕೆ. ಸೊ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಮಕ್ಕಳು ಸ್ಕಿನ್ ಬಂದುಬಿಟ್ಟು ತುಂಬಾ ಜಾಸ್ತಿ ಸೆನ್ಸಿಟಿವ್ ಇರುತ್ತೆ. ಸೊ ಆದಷ್ಟು ಅವ್ರಿಗೆ ಸ್ವಲ್ಪ ನೋಡಿ ನೋಡಿ ನಾವು ಪ್ರಾಡಕ್ಟ್ಸ್ನ ಚೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಆದಷ್ಟು ಈ ಕೆಮಿಕಲ್ಸ್ ಆ್ಯಡ್ ಆಗಿರುವಂಥ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ದಲೇ ಇರೋದೇ ಒಳ್ಳೆಯದು ಅಂತ ನನಗನ್ಸುತ್ತೆ. ಸೊ ಇವಾಗ ಸಮ್ಮರ್ಸ್ ಆಗಿರೋದ್ರಿಂದ ನಾನು ಆದಷ್ಟು ಇಬ್ರಿಗೂ ಎರಡು ಟೈಮ್ ಸ್ನಾನ ಮಾಡಿಸ್ತೀನಿ. ಬಿಕಾಸ್ ಬೆಳಗ್ಗೆ ಒಂದು ಟೈಮ್, ಸಂಜೆ ಒಂದು ಟೈಮ್. ಒಂದು ಸ್ವಲ್ಪ ತುಂಬ ಜಾಸ್ತಿ ಸ್ವೆಟ್ ಆಗಿರ್ತಾರಲ್ವ, ಅವ್ರಿಗೂ ಒಂಥರ ಅನಿಸ್ತಾ ಇರುತ್ತೆ. ಸೊ ಈ ಥರ ಎರಡು ಟೈಮ್ ಸ್ನಾನ ಮಾಡಿಸ್ತಾ ಇದ್ದರೆ ತುಂಬ ಚೆನ್ನಾಗಿ ಫ್ರೆಶ್ ಆಗಿರ್ತಾರೆ, ತುಂಬ ಖುಷಿ ಖುಷಿಯಾಗಿರ್ತಾರೆ. ನೋಡಿ ಸಿಂಬ ಅಂತೂ ಫುಲ್ ಖುಷಿ ಖುಷಿಯಾಗಿದ್ದು, ಅವನಿಗೆ ಸ್ನಾನ ಮಾಡ್ಕೊಳ್ಳೋದಂದ್ರೆ ಸಖತ್ ಇಷ್ಟ ಅವನಿಗೆ. ಆ್ಯಂಡ್ ಇದಲ್ದಂತೆ ಇನ್ನೊಂದು ಮತ್ತೆ ತುಂಬ ಇಂಪಾರ್ಟೆಂಟ್ ಆಗಿರೋದು ಅಂದರೆ ಈ ಸಮ್ಮರಲ್ಲಿ ನಮಗೆ ಒಂದು ಒಳ್ಳೆ ಮಾಯಿಶ್ಚರೈಸರ್ ಬಾಡಿಗೆ ಆಗಲಿ ಫೇಸ್ಗೆ ಆಗಲಿ. ಸೊ ನಾನು ಯೂಸ್ ಮಾಡ್ತಿರೋದು ಬಂದು ಇವಾಗ ಸದ್ಯಕ್ಕೆ ಇದು ಬಂದು ಮಾಮಾ ಅರ್ತ್ ಅವ್ರದೇನೆ ಬೇಬಿ ರಿಚ್ ಮಾಯಿಶ್ಚರೈಸಿಂಗ್ ಅಲ್ಟ್ರಾ ಲೈಟ್ ಸನ್ಸ್ಕ್ರೀನ್. ಇದರಲ್ಲಿ ಬಂದು ಕ್ಯಾಲೆಂಜುಲಾ ಇದೆ, ಹಾಗೂ ಜಿಂಕ್ ಆಕ್ಸೈಡ್ ಕೂಡ ಇರೋದ್ರಿಂದ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ಕೂಡ ಸೇಫ್ ಸರ್ಟಿಫೈಡ್, ಯಾವುದೇ ಥರದ ಟಾಕ್ಸಿನ್ಸ್ ಆ್ಯಡ್ ಆಗಿಲ್ಲ, ಡರ್ಮಟಾಲಜಿಕಲಿ ಟೆಸ್ಟೆಡ್ ಕೂಡ ಇದೆ, ಹಾಗೂ ತುಂಬಾ ಜಾಸ್ತಿ ಮೈಲ್ಡ್ ಆಗಿರುತ್ತೆ, ಯಾವುದೇ ಥರದ ವೈಟ್ ಕಾಸ್ಟ್ ಕೂಡ ಕೊಡೋದಿಲ್ಲ. ಸೊ ನೋಡ್ಬೋದು ಎಷ್ಟು ಮೈಲ್ಡ್ ಆಗಿದೆ ಅಂತ. ಇದರಲ್ಲಿ SPF 50 ಮತ್ತು PA 4+ ಇರೋದ್ರಿಂದ ನೀವು ಆರಾಮಾಗಿ ಇದನ್ನ ಯೂಸ್ ಮಾಡ್ಬೋದು, ಆಸ್ ಅ ಸನ್ಸ್ಕ್ರೀನ್ ಆಗಿ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಇದು ಬಂದು ವಾಟರ್ ರೆಸಿಸ್ಟೆನ್ಸ್ ಇರೋದ್ರಿಂದ ನೀವು ಬೈ ಚಾನ್ಸ್ ತುಂಬ ಬಿಸಿಲಿದ್ರೇನು ಕೂಡ ಹಾಕೊಂಡು ಹೋಗ್ಬೋದು. ಇಫ್ ಬೈ ಚಾನ್ಸ್ ನೀವು ಪೂಲ್ ಪಾರ್ಟಿ ಅಥವಾ ಮಕ್ಕಳನ್ನ ಪೂಲಲ್ಲಿ ಆಟಾಡ್ಸಕ್ಕೆ ಕರ್ಕೊಂಡು ಹೋಗ್ತಾ ಇದೀರ, ಏನಕ್ಕಾದ್ರೂ ಈ ಥರ ಇದ್ರೆ, ಅಥವಾ ಬಾತ್ ಟಬ್ಬಲ್ಲಿ ಇವಾಗ ಬಿಸಿಲುಗಾಲದಲ್ಲಿ ಬಾತ್ ಟಬ್ಬಲ್ಲಿ ಹಾಕ್ಬಿಡ್ತಾರಲ್ಲ, ಸೊ ಆ ಟೈಮಲ್ಲಿ ಕೂಡ ಅದನ್ನ ಹಚ್ಚಿಬಿಟ್ಟು ಕೂರಿಸ್ಬೋದು, ವಾಟರ್ ರೆಸಿಸ್ಟೆನ್ಸ್ ಇರೋದ್ರಿಂದ. ಸೊ ಏನು ಲೈಕ್ ಓಕೆ ನೀರಲ್ಲಿ ಹೊಟ್ಟೋಯ್ತು ಅನ್ನೋ ತೊಂದರೆ ಏನೂ ಇರೋದಿಲ್ಲ. ಆಲ್ಮೋಸ್ಟ್ 120 ಮಿನಿಟ್ಸ್ ಅಷ್ಟು ವಾಟರ್ ರೆಸಿಸ್ಟೆಂಟ್ ಆಗಿರುತ್ತೆ, ಹಾಗೂ ಇದರಲ್ಲಿ ಹೈ SPF 50+ ಪ್ರೊಟೆಕ್ಷನ್ ಇರೋದ್ರಿಂದ ಹಾರ್ಶ್ UVA ಹಾಗೂ UVB ರೇಸಿಂದ ಕೂಡ ಪ್ರೊಟೆಕ್ಷನ್ ಕೊಡುತ್ತೆ. ಇದು ಬೇಬಿ ಸ್ಕಿನ್ನ ತುಂಬಾ ಚೆನ್ನಾಗಿ ನರಿಶ್ಡ್ ಹಾಗೂ ಮಾಯಿಶ್ಚರೈಸ್ ಆಗಿಡುತ್ತೆ. ಆಯ್ತು
ಸೊ ಅದನ್ನ ಬಂದು 0 to 10 years ಮಕ್ಕಳಿಗೆ ನೀವು ಯೂಸ್ ಮಾಡಬಹುದು. ನಾನು ಸಿಂಬಾಗೂ ಕೂಡ ಯೂಸ್ ಮಾಡ್ತೀನಿ, ಹಾಗೂ ಲೂಲಾಗೂ ಕೂಡ ಯೂಸ್ ಮಾಡ್ತೀನಿ, ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಫ್ರೆಂಡ್ಸ್, ಈ ಎಲ್ಲಾ ಮಾಮಾಅರ್ತ್ ಪ್ರಾಡಕ್ಟ್ಸ್ ನೀವು ಮಾಮಾಅರ್ತ್ ವೆಬ್ಸೈಟ್ ಅಥವಾ ಮಾಮಾಅರ್ತ್ ಒಂದು ಅಫಿಷಿಯಲ್ ಆಪ್ ಕೂಡ ಇದೆ, ಸೊ ಅಲ್ಲಿಂದ ಕೂಡ ಪರ್ಚೇಸ್ ಮಾಡಬಹುದು. ಇನ್ಫ್ಯಾಕ್ಟ್ ನೀವು ಮಾಮಾಅರ್ತ್ ಈ ಒಂದು ಪ್ರಾಡಕ್ಟ್ಸ್ ನ ಬಂದು ಅಮೆಝಾನ್, ಫ್ಲಿಪ್ಕಾರ್ಟ್, ನೈಕಾ ಹಾಗೂ ಪರ್ಪಲ್ ಅಲ್ಲಿ ಕೂಡ ಪರ್ಚೇಸ್ ಮಾಡಬಹುದು. ಇನ್ಫ್ಯಾಕ್ಟ್ ಇವಾಗ ನಿಮ್ಮ ನಿಯರ್ ಬೈ ಸ್ಟೋರ್ಸ್ ಅಲ್ಲಿ ಕೂಡ ಮಾಮಾಅರ್ತ್ ಪ್ರಾಡಕ್ಟ್ಸ್ ಅವೈಲೇಬಲ್ ಇದೆ. ಸೊ ನೀವೇನಾದ್ರೂ ಇದನ್ನ ನೋಡಿದ್ರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿದ್ನ ಮರಿಬೇಡಿ ಅಂತ ಹೇಳ್ತೀನಿ. ಸೊ ಫ್ರೆಂಡ್ಸ್, ನೀವು ನಾನು ಪ್ರತಿಯೊಂದ್ರದ್ದು ಲಿಂಕ್ಸ್ ನ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ಇನ್ಫ್ಯಾಕ್ಟ್ ನೀವು ನನ್ನ ಈ ಒಂದು ಕೂಪನ್ ಕೋಡ್ ನ ಯೂಸ್ ಮಾಡಿದ್ರೆ ನನಗೆ 20% ಆಫ್ ಕೂಡ ಸಿಗುತ್ತೆ. ಅಂಡ್ ನಾನಂತೂ ಡೆಫಿನೆಟ್ಲಿ ಇದನ್ನ ರೆಕಮೆಂಡ್ ಮಾಡ್ತೀನಿ. ಒಂದು ಒಳ್ಳೆ ಸನ್ಸ್ಕ್ರೀನ್, ಮಾಯಿಶ್ಚರೈಸಿಂಗ್ ಲೋಷನ್, ಫೇಸ್ಗೆ ಆಗಲಿ ಬಾಡಿಗೆ ಆಗಲಿ ಪ್ರತಿಯೊಂದಕ್ಕೂ ನೀವು ಇದನ್ನ ಯೂಸ್ ಮಾಡಬಹುದು. ಸೊ ಡೆಫಿನೆಟ್ಲಿ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ನಿಮ್ಮ ಮಕ್ಕಳಿಗೆ. ಓಕೆ ಫ್ರೆಂಡ್ಸ್, ಹೊರಟ್ವಿ ನಾವು ಆ್ಯಂಡ್ ನೋಡ್ಬೋದು ಲೈಕ್ ಬ್ಯಾಗ್ದು ಈಗ ಕರೆಕ್ಟಾಗಿ ಜಿಪ್ ಕೂಡ ಹಾಕಿಲ್ಲ ನನ್ನ ಡೈಪರ್ ಬ್ಯಾಗ್ದು. ಆ್ಯಂಡ್ ಲೈಕ್ ಫುಲ್ ಲಗೇಜ್ ಎಲ್ಲ ಅಂತೂ ಒಂಥರ ರಶ್ ರಶಲ್ಲಿ ಹೆಂಗೆ ಹೆಂಗೆ ಬೇಕು ಹಾಗಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಹೊರಟ್ವಿ. ಬಿಕಾಸ್ ಸ್ವಲ್ಪ ಲೇಟ್ ಆಗಿಬಿಟ್ರೆ ವೀಕೆಂಡ್ಸ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಟ್ರಾಫಿಕ್ ಜ್ಯಾಮ್ ಆಗಿಬಿಡುತ್ತೆ. ಮಂಡ್ಯ ಮೈಸೂರು ಹೈವೇ ಏನಿದೆಯೋ ಸಿಕ್ಕಾಪಟ್ಟೆ ಟ್ರಾಫಿಕ್ ಜ್ಯಾಮ್ ಆಗಿಬಿಡುತ್ತೆ. ಸೊ ಅದಕ್ಕೇ ಒಂದು ಸ್ವಲ್ಪ ಅರ್ಲಿ ಮಾರ್ನಿಂಗೇ ಯಾವಾಗಲೂ ನಾವು ಬಿಡೋದು. ಆ್ಯಂಡ್ ಪುನೀತ್ ಕೂಡ ಅಷ್ಟೇ, ಅವತ್ತು ಕಾರಲ್ಲಿ ಹೋಗ್ತಾ ಇರಲಿಲ್ಲ ಅವರು, ಬೈ ಟ್ರೈನ್ ಹೋಗ್ತೀನಿ ಅಂತ ಅಂದ್ಕೊಂಡು ಹೊರಟಿದ್ದು ಪುನೀತ್ ಮತ್ತು ಲೋಲ ಇಬ್ಬರು ಹೊರಟಿದ್ದು. ಬಟ್ ಅರ್ಧ ದಾರಿಲೇ ವಾಪಸ್ ಬಂದು ಮತ್ತು ನನ್ನ ಹಾಗೂ ಸಿಂಬಾನ ಕೂಡ ಪಿಕ್ ಮಾಡಬೇಕಾಯಿತು. ಸೊ ಕಾರಣ ಏನೆಲ್ಲ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ. ಆ್ಯಂಡ್ ಇಲ್ಲಿ ಅಲ್ಲಿ ಮತ್ತು ಕೋರ್ಮಂಗ್ಲಿಂದ JP Nagar ಬಂದು ಇಲ್ಲಿ ಸ್ವಲ್ಪ ಬಟ್ಟೆಗಳೆಲ್ಲ ತೊಗೊಂಡು ಮತ್ತು ಇಲ್ಲಿಂದ ಹೊರಡೋದು, ಸ್ವಲ್ಪ ಇದೇ ರೀತಿಯಾಗಿ ನಮಗೆ ಲೈಕ್ ಆಲ್ಮೋಸ್ಟ್ 1 hour ಟೈಮ್ ಹೀಗೆ ಸ್ಪೆಂಡ್ ಆಯಿತು. ಮತ್ತು ಬಟ್ ಏನಪ್ಪ ಅಂದರೆ ನಮ್ಮ JP Nagar ಲೈಕ್ ನೈಸ್ ರೋಡ್ ಹತ್ತಿರ ಇರುತ್ತಲ್ವಾ, ಸೊ ನೈಸ್ ರೋಡಿಂದ ಹೈವೇಗೆ ತುಂಬ ಹತ್ತಿರ. ಸೊ ನಾವೇನಾದರೂ ಮಂಡ್ಯಕ್ಕೆ ಹೋಗಬೇಕು ಅಂದರೆ JP Nagar ಅಂತೂ 1 hour 15 minutes ಅವ್ರು 1.5 hour ಮ್ಯಾಕ್ಸ್ ಟು ಮ್ಯಾಕ್ಸ್ ನಾವು ಮನೆ ರೀಚ್ ಆಗಿಬಿಡ್ತೀವಿ. ಆ್ಯಂಡ್ ಇವಾಗ ಪುನೀತ್ ಮ್ಯಾಪ್ ಹಾಕೊತಾ ಇದ್ದಾರೆ, ಬಿಕಾಸ್ ನಾವು ಫಸ್ಟು ನಮ್ಮ ಕೋ ಸಿಸ್ಟರ್ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಒಂದು ಸ್ವಲ್ಪ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಅಲ್ಲಿ ಆರ್ಯನ ಪಿಕ್ ಮಾಡೋದಿತ್ತು. ಸೊ ಅಲ್ಲಿಗೆ ಹೋಗ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡ್ವಿ. ತುಂಬ ಟೈಮ್ ಬೇರೆ ಆಗಿತ್ತಲ್ವ, ನಾನು ಕೂಡ ಹೋಗಿರಲಿಲ್ಲ ರಾಮನಗರಕ್ಕೆ. ಸೊ ನನ್ನ ಕೋ ಸಿಸ್ಟರ್ ಬಂದು ರಾಮನಗರದಲ್ಲಿ ಅವರು ಇರೋದು. ಬೆಳಗ್ಗೆ ಬೆಳಗ್ಗೆ ಊರ ಕಡೆಗೆ ಹೊರಟ್ರೆ ಇನ್ನೊಂದೇನಪ್ಪ ಅಂದರೆ ನೋಡಿ, ರೋಡ್ ಸ್ವಲ್ಪ ಖಾಲಿ ಖಾಲಿ ಇರುತ್ತೆ. ಅದೇ ನಾವು ಒಂದು 9 o'clock ಮೇಲ್ ಏನಾದರೂ ಹೊರಟ್ರೆ ರೋಡ್ ಅಂತೂ ಫುಲ್ ಟ್ರಾಫಿಕ್ ಜಾಮ್ ಸ್ಟಾರ್ಟ್ ಆಗಿಬಿಡುತ್ತೆ. ಆ್ಯಂಡ್ ನಾವು ಕೂರ್ಮಂಗ್ಲಿಂದ ಹೊರಬೇಕಾದ್ರೆ ಅಂತೂ ನಮಗೆ ಸ್ಯಾಟಲೈಟ್ ಹಾಗೂ ಕೆಂಗಿರಿ ಬಿಡೋ ಅಷ್ಟರಲ್ಲಿ ಅಂತೂ ಪ್ರಾಣನೇ ಹೊಟ್ಟೋಗಿರೋದು. ಯಪ್ಪ, ಯಾಕಾದರೂ ಊರಿಗೆ ಹೋಗ್ತಾ ಇದ್ವಪ್ಪ ಅಂತ ಅನಿಸುತ್ತೆ, ಅಷ್ಟು ಟ್ರಾಫಿಕ್ ಜಾಮ್ ಇರುತ್ತೆ ಆ ಕಡೆ. ಬಟ್ ಈ ಕಡೆಯಿಂದ ತುಂಬಾ ಒಂಥರ ಮಸ್ತ್ ಅಂತ ಅನಿಸ್ತಿತ್ತು. ಆ್ಯಂಡ್ ನನ್ನ ಫೇಸ್ ಬೇರೆ ನೀವು ನೋಡಿದ್ರಲ್ಲ, ಸೊ ಲೈಕ್ ಲಿಟ್ರಲಿ ಬೆಳಗ್ಗೆ ಬ್ರಷ್ ಮಾಡಿ ಫೇಸ್ನ ಹೀಗೆ ವಾಶ್ ಮಾಡಿ ಬಂದಿದ್ದು ಅಷ್ಟೇ, ಇನ್ನೇನು ಮಾಡಿಲ್ಲ. ಸೊ ಅದಕ್ಕೇ ಫೇಸೆಲ್ಲ ಒಂಥರ ಆಗಿಬಿಟ್ಟಿದೆ. ಸ್ವಲ್ಪ ಮಾಯಿಶ್ಚರೈಸರ್ ಕೂಡ ಹಚ್ಚಿರಲಿಲ್ಲ, ಸೊ ಹಾಗೆ ಕಾರಲ್ಲಿ ಹೋಗ್ತಾ ಒಂದು ಸ್ವಲ್ಪ ಮಾಯಿಶ್ಚರೈಸರ್ ಹಾಗೂ ನನ್ನ ಡೈಲಿ ಕ್ರೀಮ್ನ ಹಚ್ಕೊಂಡು ಸ್ವಲ್ಪ ರೆಡಿ ಆಗ್ತಾ ಇದೆ. ಮೇಕಪ್ ಪ್ರಮೋಟ್ ಏನು ಮಾಡ್ತಾ ಇಲ್ಲ ಆಯಿತಾ, ಲೈಕ್ ಲಿಟ್ರಲಿ ಕಾರಲ್ಲೇ ನಾನು ರೆಡಿ ಆಗಿದ್ದು. ನಂತರ ಯಾರೆಲ್ಲ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಈ ಥರ ಲೇಟ್ ಆದಾಗ ರೆಡಿ ಆಗದಂತೆ ಕಾರಲ್ಲಿ ಕುತ್ಕೊಂಡು ರೆಡಿ ಆಗೋರು ಎಷ್ಟು ಜನ ಇದ್ದೀರಾ? ಕೆಲವೊಮ್ಮೆ ಅಂತೂ ಫಂಕ್ಷನ್ಸ್ಗೆ ಹೋಗಬೇಕಾದ್ರೂ ಅಷ್ಟೇ ಫೇಸ್ ಬೇಸ್ ಮೇಕಪ್ ಮಾಡಿಕೊಂಡು ಲಿಪ್ಸ್ಟಿಕ್ಕು ಮತ್ತು ಈ ಕೂಮ್ ಎಲ್ಲ ತೊಗೊಂಡು ಕಾರಲ್ಲೇ ಕುತ್ಕೊಂಡು ನಾನು ಮಾಡ್ಕೊಂಬಿಟ್ಟಿರ್ತೀನಿ. ಬಿಕಾಸ್ ಟೈಮೇ ಇರೋದಿಲ್ಲ, ಮಕ್ಕಳನ್ನ ರೆಡಿ ಮಾಡು, ಎಲ್ಲರನ್ನೂ ರೆಡಿ ಮಾಡಿ ನಾನು ರೆಡಿ ಆಗೋಷ್ಟ್ರಲ್ಲಿ ಲೇಟೇ ಆಗುತ್ತೆ ಪ್ರತಿ ಸತಿನು. ಸೊ ಇವತ್ತು ಬೇಗನೂ ಪುನೀತ್ ಲೇಟ್ ಆಗುತ್ತೆ ಅಂತ ಹೇಳಿ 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 ಸರಿ ಆಯ್ತು ನಡಿಯಪ್ಪ, ನಾನು ಕಾರಲ್ಲೇ ಒಂದು ಸ್ವಲ್ಪ ಕ್ರೀಮ್ ಗಿಮ್ ಏನಾದರೂ ಹಚ್ಕೊಂಬಿಡ್ತೀನಿ ಅಂತ ಹೇಳಿಬಿಟ್ಟು ಬಂದುಬಿಟ್ಟೆ. ಸೊ ಫ್ರೆಂಡ್ಸ್, ಹೀಗೆ ಕಾರಲ್ಲಿ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀನಿ. ನಿಮ್ಮಲ್ಲಿ ಯಾರೆಲ್ಲ ಈ ಥರ ಮಾಡ್ತೀರಂತ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ? ಚೆನ್ನಾಗಿರುತ್ತಲ್ವ, ಇದು ಒಂಥರ ಫನ್ನೇ ಕಾರಲ್ಲಿ ರೆಡಿ ಆಗೋದು. ಆಮೇಲೆ ಇನ್ನೊಂದೇನು ಗೊತ್ತಾ, ಕಾರಲ್ಲಿ ಈ ಥರ ಫೋನ್ ಇಟ್ಕೊಂಡು ನಾನು ರೆಡಿ ಆಗ್ತಾ ಇದ್ದೆ ಆಯ್ತಾ, ಬಿಕಾಸ್ ನನ್ನ ಹತ್ರ ಮಿರರ್, ಅದು ಇದರದ್ದು ಮಿರರ್ ಬರುತ್ತಲ್ಲ, ಅಲ್ಲಿ ನಮ್ಮದಿನ್ನೂ ಪ್ಲಾಸ್ಟಿಕ್ ಅದೆಲ್ಲ ರಿಮೂವ್ ಮಾಡಿಲ್ಲ, ಸೊ ಅದಷ್ಟು ಕ್ಲಿಯರಾಗಿ ಕಾಣೋದಿಲ್ಲ. ಸೊ ಫೋನ್ನ ಸೆಲ್ಫಿನಲ್ಲಿ ಹಾಕ್ಕೊಂಡೇ ರೆಡಿ ಆಗ್ತಾ ಇದ್ದೆ. ನಾನು ರೆಡಿ ಆಗೋ ತನಕನೂ ಲಿಟ್ರಲಿ ಫೋನ್ ಕರೆಕ್ಟಾಗಿತ್ತು. ಅದಾದಮೇಲೆ 3-4 ಸತಿ ಅಲ್ಲಿ ಅದೇ ಜಾಗದಲ್ಲಿ ಅದೇ ಸ್ಪಾಟಲ್ಲೇ ಇಡಕ್ಕೆ ಟ್ರೈ ಮಾಡಿದೆ, ಇರಲೇ ಇಲ್ಲ ಅದು. ಓಕೆ ಫ್ರೆಂಡ್ಸ್, ಸೊ ಎಸ್, ರೆಡಿ ಆದೆ ನಾನು ಕ್ವಿಕ್ ಆಗಿ. ಜಸ್ಟ್ ಒಂದು 2 minutes ನನ್ನ ಕ್ರೀಮ್ ಆ್ಯಂಡ್ ಲಿಪ್ಸ್ಟಿಕ್, ಲಿಪ್ಸ್ಟಿಕ್ಗೆ ಹಚ್ಚಿದ್ರೆ ಸಾಕು, ಇನ್ನೇನು ಹಚ್ಚೋದೇ ಬೇಕಾಗಿಲ್ಲ, ಫೇಸ್ ತಾನಾಗೆ ಗ್ಲೋ ಹೊಡೆದ್ಬಿಡುತ್ತೆ. ಸೊ ಇವಾಗ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಪುನಿ? ಲಕ್ಷಿತ್ ಅಣ್ಣನ ಮನೆಗೆ. ಈಗ ನಿನ್ನ ತಮ್ಮನ ಮನೆಗೆ ಹೋಗ್ತಾ ಇಲ್ವಾ? ಲಕ್ಷಿತ್ ಅಣ್ಣನ ಮನೆಗೆ ಹೋಗ್ತಾ ಇದ್ದಾರಂತೆ, ತಮ್ಮನ ಮನೆಗೆ ಹೋಗ್ತಾ ಇಲ್ವಾ ಮತ್ತೆ? ಸೊ ತುಂಬಾ ಟೈಮ್ ಆದ್ಮೇಲೆ ನಾವು ರಾಮನಗರಕ್ಕೆ, ಅಂದ್ರೆ ನನ್ನ ಕೋ ಸಿಸ್ಟರ್ ಮನೆಗೆ ಹೋಗ್ತಾ ಇರೋದು. ವರ್ಷ 6 months ಆಯ್ತು, 6 months ಆಗಿರ್ಬೇಕು, ತುಂಬಾ ಟೈಮೇ ಆಗ್ಬಿಟ್ಟಿದೆ.
ತುಂಬಾ ಚಿಕ್ಕ ಬೇಬಿ ಇದ್ದ ಅವಾಗ ಹೋಗಿದ್ದು. ಏನಮ್ಮ ಏನಾಗ್ತಿದೆ ನಿನ್ ಬಾಯಿಗೆ? ಬಂತು ಬಾ ಆರ್ಯಲಣ್ಣ ಮಗನೆ ಮತ್ತು. ಇವಾಗ ನೀನ್ ಯಾರನ್ನ ಮೀಟ್ ಮಾಡಕ್ ಹೋಗ್ತಾ ಇದೀಯಾ? ಏನಿಲ್ಲ ಚಿನ್ನಮ್ಮ, ಒಂಥರ ಆಗ್ತದೆ ಇದ್ದೆ ಕುತ್ಕೊಂಡು. ಅವನ್ಗೆ ಒಂಥರ ಲೈಕ್ ಒಂಥರ ಡ್ರೈವಿಂಗ್ ಸಿಕ್ನೆಸ್ ಬರ್ತಲ್ಲ, ಮೋಷನ್ ಸಿಕ್ನೆಸ್ ತರ ಆ ತರ. ಬಟ್ ಓಕೆ ಪರವಾಗಿಲ್ಲ, ಇವಾಗ ಬಂತು, ನಿನ್ ಮನೆ ಬಂತು ನೋಡು. 1 minute ಅಷ್ಟೇ, ಸಿ 1 minute ಅಂತ ತೋರಿಸ್ತಾ ಇದೆ. ಓಕೆ ಬನ್ನಿ, ಇವಾಗ ಫಸ್ಟು ಇಲ್ಲಿಗೆ ರಾಮನಗರಕ್ಕೆ ಹೋಗಿ ಅಲ್ಲೊಂದು ಸ್ವಲ್ಪ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಆರ್ಯನ್ ನಮ್ಮ ಜೊತೆ ಬರ್ತಾ ಇದ್ದಾನೆ. ಸೊ ಆರ್ಯನ್ ಬಂದು ನನ್ನ ಕೋಸಿಸ್ಟರ್ ಮಗ, ನನ್ನ ಬ್ರದರ್ ಇನ್ ಲಾ ಮಗ. ಸೊ ಅವರು ಆರ್ಯನ್ ಬರ್ತಾ ಇದ್ದಾನೆ ಮಂಡ್ಯಕ್ಕೆ. ಆ್ಯಂಡ್ ಆರ್ಯನ್ ಬಂದರೆ ರಕ್ಷಿತ್ಗೆ ಫುಲ್ ಖುಷ್ ಅಲ್ವಾ ಮಗನೇ? ಸೊ ಬನ್ನಿ ಹೋಗೋಣ ಈಗ. ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್. ಸೊ ಇಲ್ಲಿ ನೋಡ್ಬೋದು ನಾವು ಇವಾಗ ಬಂದ್ವಿ, ಬಂದು ಬ್ರೇಕ್ಫಾಸ್ಟ್ ಎಲ್ಲ ಆಯ್ತು ನಮ್ದು. ಇವಾಗ ಆರಾಮಾಗಿ ಕುತ್ಕೊಂಡು ಮಾತಾಡ್ತಾ ಇದ್ವಿ, ಹಾಗೇನೆ ಶಾರದಾಗುನ್ ಜೊತೆ ಮಾತಾಡ್ಸೋಣ ಅಂತ. ಸೊ ತುಂಬಾ ಟೈಮ್ ಇಂದ ಕೇಳ್ತಾ ಇದ್ರಿ ಅಲ್ವಾ, ಎಲ್ಲಿ ನಿಮ್ ಕೋ ಸಿಸ್ಟರ್ ಕಾಣಿಸ್ತಾ ಇಲ್ಲ, ಯಾಕೆ ಹಾಲು ಬಂದಿಲ್ಲ? ಬಿಸಿ ಇದೆ ಅವತ್ತು. ಆಕ್ಚುಲಿ ಆರ್ಯನ್ದು ಅಡ್ಮಿಷನ್ ಇತ್ತು. ಸೊ ಫಸ್ಟೇ ಹೇಳಿದ್ರು ನನಗೆ, ಆರ್ಯನ್ ಅಡ್ಮಿಷನ್ ಇರುತ್ತೆ ಜನ್ವಿ, ನಾನು ಬರೋಕ್ಕಾಗಲ್ಲ, ನಾನು ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ. ಸೊ ವೇಟ್, ಆ್ಯಕ್ಚುಲಿ ನಮ್ಮ ಮನೆ ಇಲ್ಲಿಂದ ಎಷ್ಟು ಹತ್ತಿರ ಅಂದರೆ ಒಂದು 40 minutes ಡಿಸ್ಟೆನ್ಸ್ ಅಷ್ಟೇ. ಫಸ್ಟ್ ಎಲ್ಲ ಎಷ್ಟು ಸುತ್ಕೊಂಡು ಬರಬೇಕಿತ್ತು, ಇವಾಗ ಎಷ್ಟು ಬೇಗ ಬರ್ತೀವಿ. ಸೊ ಎಸ್, ಬಂದ್ವಿ ಮನೆಗೆ, ಬಂದು ತುಂಬ ಟೈಮ್ ಆಗಿತ್ತು, ಒಂದು 6 ತಿಂಗಳೇ ಆಗಿತ್ತು ಅನಿಸುತ್ತೆ ನಮ್ಗೆ ಬಂದು ಅಲ್ವಾ, 6 months ಆಗಿಬಿಟ್ಟಿತ್ತು. ಸೊ ಚೆನ್ನಾಗಿತ್ತು, ಖುಷಿಯಾಯಿತು, ಆರಾಮಾಗಿ ಮಾತಾಡ್ಕೊಂಡು. ಅವರಿಬ್ರು ಅಣ್ಣ ತಮ್ಮ ಹೊರಗಡೆ ಮಾತಾಡ್ಕೊಂಡು ಕೂತಿದ್ದಾರೆ, ನಾವು ಅಕ್ಕ ತಂಗಿ ಇಲ್ಲಿ ಮಾತಾಡ್ಕೊಂಡು ಕೂತಿದ್ದೀವಿ. ಆ್ಯಂಡ್ ಇವಾಗ ಒಂದು ನಮ್ಮ ಮನೇಲಿ ಒಂದು ಖುಷ್ಕಬ್ರಿ ಅಂದರೆ ಒಂದು ಖುಷಿ ವಿಷಯ ನಡೀತಾ ಇದೆ, ಒಂದು ಒಳ್ಳೆ ಸಂಭ್ರಮ. ಸೊ ಏನು ಸಂಭ್ರಮ? ನಮ್ಮ ಐದವರ ಎಂಗೇಜ್ಮೆಂಟ್. ಎಂಗೇಜ್ಮೆಂಟ್ ಡೇಟ್ ಇವತ್ತು ನಾಳೆ ಅನ್ಸುತ್ತೆ, ನಾಳೆ ಹೋಗ್ತೀವಿ, ನಾಳೆ ಹೋಗ್ಬಿಟ್ಟು ಫಿಕ್ಸ್ ಮಾಡ್ಕೊಂಡು ಬರೋಣ ಅಂತ. ಸೊ ನಿಮ್ಮ ಐದನ ಮದುವೆ ಯಾವಾಗ ಅಂತಲೂ ಕೂಡ ಕೇಳ್ತಾ ಇದ್ರಿ. ನಮ್ಮ ಐದನ ಮದುವೆ ಆದಷ್ಟು ಬೇಗನೆ ಶೀಘ್ರದಲ್ಲೇ ಆಗೋದಿದೆ. ಸೊ ಅದಕ್ಕೇ ನಾವು ಅಷ್ಟು ಅರ್ಜೆಂಟಿಂದ ಬ್ಯಾಂಗ್ಳೂರಿಂದ ಬಂದಿದ್ದು. ನಾಳೆ ಹೋಗೋದಿದೆ ಹೆಣ್ಣು ಮನೆಗೆ ಹೋಗಿ ಹೆಣ್ಣಿನ ಎಲ್ಲ ಶಾಸ್ತ್ರ ಅದೆಲ್ಲ ಮಾಡಿ ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಮಾಡೋಣ ಅಂತ ಅನ್ಕೊಂಡಿದ್ದೀವಿ, ಹೆಣ್ಣು ಹುಡುಗಿ ನೋಡೋ ಶಾಸ್ತ್ರ ಅದೆಲ್ಲ ಮಾಡಿ. ಸೊ ಎಕ್ಸೈಟೆಡ್ ಅಕ್ಕ? ನಾವಂತೂ ಇಬ್ರು ಫುಲ್ ಪ್ರಿಪರೇಷನ್, ಅಂದ್ರೆ ನಾವು ಇಬ್ರು ಒಂದೇ ತರ ಸೀರೆ ತಗೊಳ್ಳೋಣ, ಒಂದ್ ಸ್ವಲ್ಪ ರಿಸೆಪ್ಷನ್ ಆದ್ರೂ ಒಂದೇ ತರ ತಗೊಂಡು ಕಲರ್ ಬೇರೆ ಬೇರೆ ತಗೊಳ್ಳೋಣ ಅಂತ ಅನ್ಕೊತಾ ಇದ್ವಿ. ಮತ್ತೆ ಅಕ್ಕ ಇನ್ನೇನ್ ಸಮಾಚಾರ? ಲೈಕ್ ಆಲ್ರೆಡಿ ನಾವು ಇವಾಗ ಸಿಕ್ಕೇನ ನಾ 3-4 ತಿಂಗಳು ಆಯ್ತು ಅನ್ಸುತ್ತಲ್ವಾ, ಸಿಂಬಾದು ಮುಡಿ ಕೊಡ್ಬೇಕಾದ್ರೆ ಸಿಕ್ಕಿದ್ದು, ನಂಜನಗೂಡಲ್ಲಿ ಸಿಕ್ಕಿದ್ದು, ಇವಾಗ್ಲೇ ಸಿಗ್ತಾ ಇರೋದು, ತುಂಬಾ ಟೈಮ್ ಆಗಿದೆ. ಮತ್ತೆ ಹೇಗ ಅನಿಸ್ತಿದೆ? ಖುಷಿ. ಅವ್ರಿಗೊಂದು ಸ್ವಲ್ಪ ಕ್ಯಾಮ್ರಾ ಮುಂದೆ ನಾನು ಹೇಳ್ತಾ ಇದ್ದೀನಿ ಅಕ್ಕ ನೀವು ಮಾತಾಡಿ ಅಂತಂದ್ರೆ, ಅವ್ರ ಕ್ಯಾಮ್ರಾ ಮುಂದೆ ಮಾತಾಡೋಕೊಂತಾರ. ಅದು ಫಸ್ಟ್ ಸ್ಟಾರ್ಟಿಂಗ್ ನನಗೂ ಹಾಗೆ ಅನಿಸುತ್ತೆ, ಆಮೇಲೆ ನೀವು ಮಾತಾಡಿ ಅಭ್ಯಾಸ ಆಗ್ಬಿಟ್ಟಿದೆ ಅಲ್ವಾ, ಅದಕ್ಕೆ ಏನು ಅನ್ಸೋದಿಲ್ಲ. ಓಕೆ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹಾಗೆ ಟೈಮ್ ಪಾಸ್ ಮಾಡಿಕೊಂಡು ಮತ್ತೆ ಮಂಡ್ಯಾಗ ಹೊರಡ್ತೀವಿ. ಅಕ್ಕ ಅವ್ರು ನಾಳೆ ಬರ್ತಾರೆ, ಇವತ್ತು ಕೆಲಸ ಇದೆ ನಿಮಗೆ, ನಾಳೆ ಮಾರ್ನಿಂಗ್ ಬರ್ತಾರೆ. ಸೊ ತಾರಿನ್ ಬರ್ತಾ ಇದ್ದಾನೆ ನಮ್ಮ ಜೊತೆ, ಲಕ್ಷದಗಂತೂ ಫುಲ್ಲು ಖುಷಿ ಅವ್ರ ಅಣ್ಣ ಬರ್ತಾ ಇದ್ದಾನೆ ಅಂತ. ಅವ್ನ ಕಾರಲ್ಲಿ ಮಲಗಲೇ ಇಲ್ಲ, ನಾನು ಆರ್ಯನ್ ನಾವು ನೋಡ್ಬೇಕು ಆರ್ಯನ್ ಮನೆಗೆ ಹೋಗ್ಬೇಕು ಅಂತ, ಇವಾಗ ಜೊತೆಲಿ ಇರ್ತಾರಲ್ಲ. ಸೊ ಬನ್ನಿ ಮನೆ, ಮತ್ತೆ ಮಂಡ್ಯಗೆ ಹೋದ್ಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಾವು ಹೊರಗಡೆ ಕುತ್ಕೊಂಡು ಮಾತಾಡ್ತಾ ಇದ್ರೆ ಇವರಿಬ್ರು ಹೊರಗಡೆ ಕುತ್ಕೊಂಡು ಮಾತಾಡ್ತಾ ಇದ್ರು. ಸೊ ಹೇಮಂತ್ ಅಣ್ಣನ ಕೂಡ ನೋಡಿರ್ತೀರಲ್ಲ, ಪುನೀತ್ ಅವರ ಫಸ್ಟ್ ತಮ್ಮ ಇವರು, ಆ್ಯಂಡ್ ಸುಮಂತ್ ಬಂದ್ಬಿಟ್ಟು ಪುನೀತ್ ಅವರ ಸೆಕೆಂಡ್ ತಮ್ಮ. ಸೊ ಸುಮಂತ್ದು ಮದುವೆ ಇನ್ನೇನು ಸೆಟ್ ಆಗಬೇಕಿದೆ. ಸೊ ನಾವು ಹೆಣ್ಣು ನೋಡೋ ಶಾಸ್ತ್ರಕ್ಕೆ ಅಂತಲೇ ತುಂಬ ಅರ್ಜೆಂಟಾಗಿ, ಅಂದರೆ ನಾ ಆ್ಯಕ್ಚುಲಿ ನೆಕ್ಸ್ಟ್ ವೀಕೆಂಡ್ ಅಂತ ಅಂದ್ಕೊಂಡಿದ್ವಿ, ಬಟ್ ಎಂಡ್ ಮೂಮೆಂಟಲ್ಲಿ ಪ್ಲ್ಯಾನ್ ಚೇಂಜ್ ಆಗಿ ಈ ಲೈಕ್ ನಾವು ಹೋಗಿದ್ದಂಥ ವೀಕೆಂಡೇ ಪ್ಲ್ಯಾನ್ ಆಯಿತು. ಸೊ ಅದಕ್ಕೇ ನಾವು ಅಷ್ಟು ಅರ್ಜೆಂಟಲ್ಲಿ ಹೊರಟಿದ್ದು JP Nagar. ಸೊ ಇದನ್ನ ನಾನು ಏಂತಕ್ಕೆ ಇಲ್ಲಿ ಶಾರದಾಕವ್ರ ಮನೆಗೆ ಬಂದುಬಿಟ್ಟು ಡಿಸ್ಕ್ಲೋಸ್ ಮಾಡಬೇಕು ಅಂದ್ಕೊಂಡೆ ಅಂದರೆ, ಲೈಕ್ ಶಾರದಾಕನ ಬಾಯಲ್ಲೇ ಹೇಳ್ಸೋಣ, ಚೆನ್ನಾಗಿರುತ್ತಲ್ವಾ? ಲೈಕ್ ನಾನು ಪ್ರತಿ ಸತಿ ನಾನೇ ನಿಮಗೆ ಏನೇ ಗುಡ್ ನ್ಯೂಸ್ ಏನೇ ಇದ್ದರೂ ನಾನೇ ಕೊಡ್ತಿದ್ದೆ. ಸೊ ಈ ಸತಿ ಶಾರದಾಕ ಕೊಡಲಿ, ಅಂದರೆ ನನ್ನ ಕೋ ಸಿಸ್ಟರ್ ನಿಮ್ಮ ಜೊತೆ ಈ ಗುಡ್ ನ್ಯೂಸ್ನ ಶೇರ್ ಮಾಡಲಿ ಅಂತ ಹೇಳಿಬಿಟ್ಟು ಇವ್ರ ಮನೆಗೆ ಬಂದುಬಿಟ್ಟು ಹೇಳಿ ಆ ಒಂದು ನ್ಯೂಸ್ನ
ಅನೌನ್ಸ್ ಮಾಡಿದ್ದು. ಸೊ ಹೆಣ್ಣಿನ ಮನೆಗೆಲ್ಲ ಹೋಗುವಂತಹ ಪ್ರತಿಯೊಂದು ವಿಡಿಯೋಸು ಶೂಟ್ ಮಾಡಿದ್ದೀನಿ. ಸೊ ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಆಯಿತಾ. ಆ್ಯಂಡ್ ಹಾಗೆಯೇ ನಾವು ಕೂಡ ಇವಾಗ ಡೋರ್ನ ಕ್ಲೋಸ್ ಮಾಡಿಕೊಂಡು ತುಂಬ ಟೈಮ್ ಆಗಿತ್ತು ನಾವಿಬ್ಬರು ಹೀಗೆ ಕುತ್ಕೊಂಡು ಮಾತಾಡಿ. ಸೊ ಒಂದು ಸ್ವಲ್ಪ ಹೊತ್ತು ಹಾಗೆ ಕುತ್ಕೊಂಡು ಮಾತಾಡ್ತಾ ಇದ್ವಿ, ಎಲ್ಲ ಕಷ್ಟ ಸುಖ ಅದು ಇದು ಎಲ್ಲ ಮಾತಾಡ್ತಾ ಇದ್ವಿ, ಹಳೆಯದು ಹೊಸದು ಬರುವಂಥದ್ದು ಪ್ರತಿಯೊಂದೂ ಮಾತಾಡ್ಕೊತಾ ಇದ್ವಿ. ಮತ್ತು ಡಿಸ್ಕಸ್ ಮಾಡ್ತಾ ಇದ್ವಿ ಮೇನಾಗಿ ಲೈಕ್ ಯಾವ ಸಾರಿ ಉಟ್ಕೊಳ್ಳೋದ ರಿಸೆಪ್ಷನ್ಗೆ, ಮುಹೂರ್ತಕ್ಕೆ, ಎಂಗೇಜ್ಮೆಂಟ್ಗೆ ಆಗಲಿ. ಸೊ ಈ ಥರ ಎಲ್ಲ ಡಿಸ್ಕಸ್ ಮಾಡ್ಕೊತಾ ಇದ್ವಿ. ಸೊ ತುಂಬ ಜನ ನನ್ನ ಹಾಗೂ ನನ್ನ ಕೋಸಿಸ್ಟರ್ ರಿಲೇಷನ್ಶಿಪ್ನ ಕೇಳ್ತಾ ಇರ್ತಾರೆ, ಹೇಗಿದೆ ನಿಮ್ಮ ಹಾಗೂ ನಿಮ್ಮ ಕೋಸಿಸ್ಟರ್ ರಿಲೇಷನ್ಶಿಪ್ ಅಂತ. ಸೊ ಇವಾಗ ನೋಡ್ತಾ ಇದ್ದೀರಲ್ಲ ಹೀಗೆ ಇದೆ, ನಾವು ತುಂಬ ಜೋವಿಯಲ್ ಆಗಿ ತುಂಬಾ ಚೆನ್ನಾಗಿರ್ತೀವಿ. ಅಕ್ಕ ತಂಗಿಯವರು ಹೇಗೆ ಮಾತಾಡ್ತಾ ಇರ್ತಾರೋ ಸೊ ನಾವು ಕೂಡ ಅಷ್ಟೇ ಹಾಗೇ ಮಾತಾಡಿಕೊಂಡು ಚೆನ್ನಾಗಿರ್ತೀವಿ. ಯಾವುದೇ ಥರದ ಮನಸ್ತಾಪ ಆಗಲಿ ಅಥವಾ ಬೇಜಾರಾಗಲಿ ಆ ಥರ ಎಲ್ಲ ಏನೂ ಮಾಡ್ಕೊಳ್ಳೋದಿಲ್ಲ. ಏನೇ ಇದ್ರೂ ನಾವು ಡೈರೆಕ್ಟಾಗಿ ಅಕ್ಕಂಗೆ ಏನಾದರೂ ಬೇಜಾರಾಗಿದ್ದರೆ ಅವರು ಡೈರೆಕ್ಟಾಗಿ ಹೇಳ್ತಾರೆ, ನನಗೇನಾದರೂ ಬೇಜಾರಾದರೆ ನಾನು ಡೈರೆಕ್ಟಾಗಿ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ನಾವು ಅಷ್ಟೆಲ್ಲ ತುಂಬ ಜಾಸ್ತಿ ಬೇಜಾರು ಮಾಡ್ಕೊಳ್ಳೋದು ತುಂಬ ಓವರಾಗಿ ತಲೆ ಕೆಡಿಸ್ಕೊಳ್ಳೋದೆಲ್ಲ ಮಾಡೋದಿಲ್ಲ, ಏನಿದ್ರೂ ಅಷ್ಟೇ ಡೈರೆಕ್ಟ್ ಡೈರೆಕ್ಟಾಗಿ ಇರ್ತೀವಿ. ಸೊ ಅದಕ್ಕೇ ಪ್ರಾಬ್ಲಿ ನಮ್ಮ ರಿಲೇಷನ್ಶಿಪ್ ಅಷ್ಟು ಸ್ಟ್ರಾಂಗ್ ಆಗಿ ಚೆನ್ನಾಗಿದೆ, ಟಚ್ ವುಡ್ ಹೀಗೆ ಇರಲಿ. ಆ್ಯಂಡ್ ಎಸ್ ಫ್ರೆಂಡ್ಸ್, ಸೊ ಇದು ಬಂದು ಒಂದು ಸ್ವಲ್ಪ ಪಾರ್ಟ್ ನನ್ನ ಕೋಸಿಸ್ಟರ್ ಮನೆಯಲ್ಲಿ ನಾನು ಶೂಟ್ ಮಾಡಿದ್ದು. ತುಂಬ ಜಾಸ್ತಿ ಏನು ಶೂಟ್ ಮಾಡೋಕ್ಕಾಗಿರಲಿಲ್ಲ ಬಿಕಾಸ್ ನಾವೇ ತುಂಬ ಟೈಮ್ ಆದಮೇಲೆ ಹೋಗಿದ್ವಲ್ಲ. ಸೊ ಅದರಿಂದ ನಾನು ಅಲ್ಲಿ ಮಾತುಕತೆ ಅದರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದೆ. ಆ್ಯಂಡ್ ಇದು ಬಂದು ನನ್ನ ಕೋಸಿಸ್ಟರ್ ಮನೆ. ಸೊ ಇವ್ರು ಬಂದು ರಾಮನಗರದಲ್ಲಿರೋದು ನಾನು ಆಗಲೇ ಹೇಳಿದೆ ಅನ್ಕೊತೀನಿ. ಇವ್ರ ಮನೆ ಕೂಡ ನೋಡ್ಬೋದು ತುಂಬ ಜಾಸ್ತಿ ಸ್ಪೇಷಿಯಸ್ ಆಗಿದೆ ಆಯಿತಾ. ಒಂಥರ ನಮ್ಮ ಅಮ್ಮನ ಮನೆ ಫೀಲೇ ಕೊಡುತ್ತೆ, ತುಂಬ ಜಾಸ್ತಿ ಈ ಥರ ಫುಲ್ ಸ್ಪೇಷಿಯಸ್ ಹಾಲ್, ಸ್ಪೇಷಿಯಸ್ ರೂಮ್ಸ್ ಈ ಥರ ಎಲ್ಲ ಇದೆ. ಆ್ಯಂಡ್ ಇದು ಬಂದು ನಮ್ಮ ಲೂಲು, ಲೂಲು ಬಂದು ಶಾರ್ದಕ್ಕವರ ಎರಡನೇ ಮಗ. ಸೊ ನಮ್ಮ ಮನೇಲಿ ಜಾಸ್ತಿ ಗಂಡ್ಮಕ್ಳು ಸೈನ್ಯನೇ, ಹೆಣ್ಮಕ್ಳು ಇಲ್ಲ. ಅದಕ್ಕೆ ಹೆಣ್ಮಗು ಬೇಕು ಬೇಕು ಅಂತ ಅಷ್ಟು ಬೇಡಿತ್ತು ದೇವರಿಗೆ. ನಮ್ಮ ಅತ್ತೆ ಕೂಡ ನಿಮ್ಮ ನನ್ನ ಡೆಲಿವರಿ ಆದಾಗ ನೋಡಿರ್ತೀರ, ನಮ್ಮ ಅತ್ತೆ ಕೂಡ ಅಳ್ತಾ ಇದ್ರು ಸಿಂಬಾ ಡೆಲಿವರಿ ಆದಾಗ. ಸೊ ಇದೇ ಕಾರಣಕ್ಕೇ ಬಿಕಾಸ್ ಅವ್ರಿಗೂ ಕೂಡ ಹೆಣ್ಣು ಬೇಕಿತ್ತು, ಹೆಣ್ಣಾಗಲಿಲ್ಲ. ಮತ್ತು ನನ್ನ ಕೋಸಿಸ್ಟರ್ಗಾದರೂ ಆಗುತ್ತೆ ಅಂತ ಅಂದ್ಕೊಂಡ್ರು, ಅವ್ರಿಗೂ ಇಬ್ಬರು ಗಂಡಾದರು. ಸರಿ ನನಗಾದರೂ ಆಗುತ್ತೆ ಅಂತ ಅಂದ್ಕೊಂಡ್ರು, ನನಗೂ ಇಬ್ಬರು ಗಂಡು ಮಕ್ಕಳು ಆದರು. ಅದಕ್ಕೇ ತುಂಬ ಬೇಜಾರಾಗೋಯ್ತು ಅವ್ರಿಗೆ. ಆ್ಯಂಡ್ ಇಲ್ಲಿ ಲಕ್ಷಿತ್ ಒಂದು ಕತೆ ಹೇಳ್ತಾ ಇದ್ದಾನೆ, ಲಯನ್ ಮತ್ತು ಅದ್ಯಾವುದು ಮೌಸ್ದು ಕತೆ ಹೇಳ್ತಾ ಇದ್ದಾನೆ. ಸೊ ಇವಾಗ ಮಂಡ್ಯಾಗ ರೀಚ್ ಆದ್ವಿ. ಆ್ಯಂಡ್ ರೀಚ್ ಆಗಿದ ತಕ್ಷಣ ಇಲ್ಲಿ ನೋಡ್ಬೋದು, ಸೊ ಇವ್ರು ಬಂದು ತಾತ, ಅಮ್ಮ ಇದ್ದಾರಲ್ಲ ಅಂದರೆ ನಮ್ಮ ಅತ್ತೆ ಇದ್ದಾರಲ್ಲ, ಅವರ ತಂದೆ ಅವರು. ಸೊ ತಾತನ ಕೂಡ ನೋಡಿ ತುಂಬ ಟೈಮ್ ಆಗಿತ್ತು ಬಿಕಾಸ್ ನಾವು ಕೂಡ ದೊಡ್ಡರಸಿಂಕೆರೆ ಕಡೆ ಹೋಗೇ ಇಲ್ಲಲ್ಲ. ಹಾಗೂ ಅಲ್ಲಿ ನೋಡ್ಬೋದು ನಮ್ಮ ಮಾವ ಅಲ್ಲಿ ಕೂತಿದ್ದಾರೆ, ಸೊ ಅಮ್ಮ ಇಲ್ಲಿದ್ದಾರೆ. ಅಮ್ಮ ಅಂತೂ ಮೂರು ಜನ ಮೊಮ್ಮಕ್ಕಳನ್ನ ನೋಡಿ ಫುಲ್ ಖುಷಿಯಾಗ್ಬಿಟ್ರು. ತಾತನೂ ಅಷ್ಟೇ, ಹೇಗೋ ನಾನು ಬಂದಿದ್ದಕ್ಕೂ ಸಾರ್ಥಕ ಆಯಿತು ಬಿಡು, ಎಲ್ಲರೂ ನೋಡ್ದಂಗೆ ಆಯಿತು ಅಂತಿದ್ರು. ಮುನ್ಸ್ಕೊಂಡಿತ್ತು ಪಪ್ಪ ಅದು, ನಾಳೆ ಕರ್ಕೊಬರ್ತೀವಿ ಅಂತಂದ್ರು. ಅದೇ ಹುಷಾರಿಲ್ವಲ್ಲ ಅದಕ್ಕೆ ಬೇಡ. ಕೌಶಿ ಯಾವಾಗ ಬಂದೆ ನೀನು? ಹಾಯ್ ಶೈನಿ, ನಡಿ ನಡಿ ನೀನು ತಿನ್ಸ್ತೀನಿ ಫಸ್ಟ್. ಆ್ಯಂಡ್ ಫ್ರೆಂಡ್ಸ್, ಇವಾಗ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ತಿಂಡಿ ಅಲ್ಲೇ ತಿನ್ಕೊಂಬಂದಿದ್ವಿ, ಮತ್ತು ಮನೆಗೆ ಬಂದು ಒಂದು ಸ್ವಲ್ಪ ಫ್ರೆಶ್ ಎಲ್ಲ ಆಗಿ ಮತ್ತು ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ಮಧ್ಯಾಹ್ನದ ಅಡುಗೆನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ತಾತ ಬಂದಿದ್ರು ಅಂತ ಒಂದು ಸ್ವಲ್ಪ ಸ್ಪೆಷಲ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಪೆಷಲ್ ಕೂಡ ಮಾಡ್ತಾ ಇದ್ದೆ. ರೆಸಿಪಿ ಏನೂ ಶೂಟ್ ಮಾಡ್ತಾ ಇಲ್ಲ, ಜಸ್ಟ್ ನಾರ್ಮಲ್ ಹೀಗೇ ಕ್ಯಾಮ್ರಾ ಇಟ್ಟಿದ್ದೆ ಸೊ ದಟ್ ನಿಮ್ಮ ಜೊತೆ ಹಾಗೆ ಮಾತಾಡೋಣ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಕಡೆ ಲೈಕ್ ನಾನು ನಿಮಗೆ ತುಂಬ ಸತಿ ಹೇಳಿದ್ದೀನಿ, ಮಂಡ್ಯದಲ್ಲಿ ನಾನ್ ವೆಜ್ ಅಂದರೆ ಜಾಸ್ತಿ ನಾನೇನಾದರೂ ಅವೈಲೇಬಲ್ ಇದ್ದರೆ ನಾನೇ ಮಾಡೋದು, ತುಂಬ ಕಡಿಮೆ ನಮ್ಮ ಅತ್ತೆ ಮಾಡೋದು. ನನಗಂತೂ ಇವಾಗ ಅವ್ರ ಕೈ ನಾನ್ ವೆಜ್ ಟೇಸ್ಟ್ ಮರ್ತೋಗಿ ಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ವೆಜ್ ಕೂಡ ಅಷ್ಟೇ, ಸಾಂಬಾರೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮ ಅತ್ತೆ. ಸೊ ಇವಾಗ ಅಡುಗೆ ಮಾಡ್ತಾ ಇದ್ದೀನಿ, ಹಾಗೆಯೇ ಮಕ್ಕಳು ಕೂಡ ಹೊರಗಡೆ ಆಟ ಆಡ್ತಾ ಇದ್ರು, ಎಲ್ಲರೂ ತುಂಬ ಖುಷಿ ಖುಷಿಯಾಗಿ ಅಂದರೆ ಮನೇಲಿ ಆ ವಾತಾವರಣವೇ ಚೆನ್ನಾಗಿತ್ತು, ತುಂಬಾ ಖುಷಿ ಖುಷಿಯಾಗಿ. ಬಿಕಾಸ್ ಡೆಫಿನೆಟ್ಲಿ ಮನೇಲಿ ಒಂದು ಶುಭ ಕಾರ್ಯ ನಡೀತಾ ಇದೆ ಅಂದರೆ ನಡೆಯೇ ಇನ್ನೇನು ಸ್ಟಾರ್ಟ್ ಆಗುತ್ತೆ ಅಂತ ಅಂದಮೇಲೆ ಎಲ್ರಿಗೂ ಖುಷಿ ಇದ್ದೇ ಇರುತ್ತಲ್ವಾ. ಆ್ಯಂಡ್ ಈ ದಿನಕ್ಕೋಸ್ಕರ ಎಷ್ಟು ಟೈಮಿಂದ ವೇಟ್ ಮಾಡ್ತಾ ಇದ್ರು ಪಪ್ಪ. ನಮ್ಮ ಅತ್ತೆ ಅಂತೂ ಒಂದೆರಡು ವರ್ಷದಿಂದನೂ ಕೇಳ್ತಾನೆ ಇದ್ರು ಸುಮಂತಿಗೆ ಮದುವೆ ಆಗು ಮದುವೆ ಆಗು ಮದುವೆ ಆಗು ಅಂತ. ಸೊ ಫೈನಲಿ ಇವಾಗ ಅವ್ರಿಗೆ ಹೆಣ್ಣು ನೋಡೋಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಡೆಫಿನೆಟ್ಲಿ ತುಂಬಾ ಜಾಸ್ತಿ ಖುಷಿಯಾಗಿದ್ರು, ಎಲ್ಲರೂ ತುಂಬ ಎಕ್ಸೈಟೆಡ್ ಆಗಿದ್ವಿ. ಆ್ಯಂಡ್ ನನಗಂತೂ ಒಂಥರ ಡಿಫ್ರೆಂಟ್ ಲೆವೆಲ್ ಎಕ್ಸೈಟ್ಮೆಂಟ್ ಬಿಕಾಸ್ ನಾನು ಫಸ್ಟ್ ಟೈಮ್ ಈ ಥರ ಹೆಣ್ಣು ನೋಡೋಕ್ಕೆ ಅಂತ ಹೋಗ್ತಾ ಇರೋದು ಫಸ್ಟ್ ಟೈಮ್ ಅಲ್ವಾ. ಸೊ ಒಂಥರ ಸಖತ್ ಖುಷಿ ಆಯಿತು ನನಗಂತೂ.
ಆ್ಯಂಡ್ ಈ ಕಾರಣಗಳಿಂದ ನಾನು ಮನೆ ಕೂಡ ಇನ್ನೂ ಸೆಟಪ್ ಮಾಡೋಕ್ಕೆ ಆಗ್ತಾ ಇಲ್ಲ. ಲೈಕ್ ಲಿಟ್ರಲಿ ಒಂದು ವಾರ ನಮ್ಮ ಅತ್ತೆ ಮನೇಲಿರ್ತೀನಿ, ಒಂದು ವಾರ ಮಮ್ಮಿ ಮನೇಲಿರ್ತೀನಿ, ಒಂದು ವಾರ ಮತ್ತೆ ನನ್ನ ಕಸಿನ್ದು ಫಂಕ್ಷನ್. ಸೊ ಈ ಥರ ಫುಲ್ಲು ಬ್ಯುಸಿನೇ ಆಗಿಬಿಟ್ಟಿದ್ದೀನಿ. ಕಂಪ್ಲೀಟ್ ಮಂತ್ ತುಂಬ ಜಾಸ್ತಿ ಬ್ಯುಸಿ ಆಗಿಬಿಟ್ಟಿದ್ದೀನಿ. ವೀಡಿಯೋಸ್ ಕೂಡ ಕರೆಕ್ಟಾಗಿ ಹಾಕೋಕ್ಕಾಗ್ತಾ ಇಲ್ಲ. ಸೊ ಇನ್ನು ಮುಂದೆ ಆದರೂ ವೀಡಿಯೋಸ್ ಚೆನ್ನಾಗಿ ಕರೆಕ್ಟಾಗಿ ಹಾಕ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೋಸ್ಕರ ತುಂಬ ವೀಡಿಯೋಸ್ನ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಪ್ರತಿಯೊಂದೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಆಯಿತಾ? ಇನ್ಫ್ಯಾಕ್ಟ್ ನನಗೆ ಕಾಮೆಂಟ್ ಕೂಡ ಬಂದಿದೆ, ಕಾವ್ಯ ಭಟ್ಟರ್ ಕಾಮೆಂಟ್ ಮಾಡಿದ್ದಾರೆ, ನಿಜ ವೇಸ್ಟ್ ನಿಮ್ಮ ರೆಂಟ್ ಮನೇಲಿ ಇರೋದೇ ಇಲ್ಲ ಅಲ್ವಾ, ನಿಮಗೆ ಬೇಜಾರಾಗಲ್ವಾ ರೆಂಟ್ ಕೊಡೋದಕ್ಕೆ ಅಂತ. ಸೊ ಡೆಫಿನೆಟ್ಲಿ ಬೇಜಾರಾಗುತ್ತೆ, ಮನೇಲಿ ಇಲ್ದಂತೆಯೂ ನಾವು 25,000 ರೆಂಟ್ ಕೊಡಬೇಕು ಅಂದರೆ ಯಾರಿಗೆ ತಾನೇ ಬೇಜಾರಾಗಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಬೇಜಾರಾಗುತ್ತೆ, ನಮಗೂ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ನಮ್ಮ ಫ್ಯಾಮಿಲಿಗೆ ಇವಾಗ ನಮ್ಮ ಅವಶ್ಯಕತೆ ಇದೆ. ಸೊ ಅದರಿಂದ ನಾವು ರೆಂಟ್ ಪೇ ಮಾಡಬೇಕಲ್ಲ ಅಂತ ಮನೇಲೇ ಉಳ್ಕೊಂಬಿಟ್ರೆ ನಮ್ಮ ಫ್ಯಾಮಿಲಿ ಜೊತೆನೂ ನಾವು ಇರಲೇಬೇಕಲ್ವಾ? ಸೊ ಅಲ್ಲಿ ಇಲ್ದಂತೆ ಇರೋಕ್ಕಾಗೋದಿಲ್ಲ. ಸೊ ಅದನ್ನು ಮ್ಯಾನೇಜ್ ಮಾಡಬೇಕು, ಇದನ್ನು ಮ್ಯಾನೇಜ್ ಮಾಡಬೇಕು. ಅದೇ ಲೈಫ್ ಹೀಗೆ ನಡೆಯುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಸೊ ಪ್ರಾಬ್ಲಿ ನಮಗೇನಾದರೂ ಈ ತಿಂಗಳು ಇಷ್ಟು ಬ್ಯುಸಿ ಆಗಿರುತ್ತೆ ಅಂತ ಅಂದು ಗೊತ್ತಿದ್ದರೆ ನಾವು ಇನ್ನೊಂದು ತಿಂಗಳು ಎಕ್ಸ್ಟೆಂಡ್ ಮಾಡ್ತಿದ್ವೇನೋ ಮನೆ ಬಾಡಿಗೆಗೆ ತೊಗೊಳೋದಕ್ಕೆ, ಬಟ್ ಗೊತ್ತಿರಲಿಲ್ಲ. ಬಟ್ ಏನೇ ಆಗಲಿ ಒಳ್ಳೇದಕ್ಕೆ ಆಗುತ್ತೆ ಅಂತ ಅಂದ್ಕೊಂಡು ನಾವು ಇರಬೇಕು ಅಷ್ಟೇ. ಸೊ ಎನಿವೇಸ್, ಇನ್ನೇನು ಜೂನ್ ಮಂತಲ್ಲಿ ಲಕ್ಷ್ಯಕ್ಕೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಸೊ ಸ್ಕೂಲ್ ಸ್ಟಾರ್ಟ್ ಆದಮೇಲಂತೂ ನಮ್ಮ ಅಮ್ಮನ ಮನೆಗೆ ಹೋಗೋದು ತುಂಬ ಕಡಿಮೆ ಆಗಿಬಿಡುತ್ತೆ, ಹಾಗೂ ನನ್ನ ಗಂಡನ ಮನೆಗೆ ಹೋಗೋದು ತುಂಬ ಕಡಿಮೆ ಆಗಿಬಿಡುತ್ತೆ. ಆಮೇಲೆ ನಾವು ಇಲ್ಲೇ ಇರಬೇಕಾಗುತ್ತೆ, ವೀಕೆಂಡ್ಸ್ ಒಂದಿನ ಎಲ್ಲಾದರೂ ಹೋಗ್ಬಿಟ್ಟು ಬರಬೇಕು ಅಷ್ಟೇ. ಸೊ ಆ ರೀತಿಯಾಗಿರುತ್ತೆ. ಅವ್ನು ಸ್ಕೂಲ್ ಸ್ಟಾರ್ಟ್ ಆಗೋ ತನಕ ಚೆನ್ನಾಗಿ ಕಂಪ್ಲೀಟಾಗಿ ಮಜಾ ಮಾಡ್ಕೋಬೇಕು ಅಷ್ಟೇ. ಆ್ಯಂಡ್ ತುಂಬ ಜನ ಮತ್ತು ಆ ಪಾರಿವಾಳ ಬರ್ತಾ ಇರೋ ಇದಕ್ಕೂ ಕೂಡ ಹೇಳಿದ್ರಿ ಅಲ್ಲಿ ಕವರ್ ಮಾಡಿಸಿ ಅಂತ. ಸೊ ಪುನೀತ್ ಇವಾಗ ಏನು ಮಾಡಿಬಿಟ್ಟಿದ್ದಾರೆ ಅಂದರೆ ಅಲ್ಲಿ ಒಂದು ಎಕ್ಸಾಸ್ಟ್ ಫ್ಯಾನ್ ಏನು ಕೊಟ್ಟಿದ್ರಲ್ಲ ಹೊರಗಡೆಯಿಂದ ಕೊಟ್ಟಿದ್ರು, ಬಟ್ ಇವಾಗ ಅದನ್ನ ಹೊರಗಡೆಯಿಂದ ಹಾಕಿಬಿಟ್ಟಿದ್ದಾರೆ. ಎನಿವೇಸ್ ಅದೇನು ಜಾಸ್ತಿ ಯೂಸ್ ಆಗೋದಿಲ್ಲ ನಮಗೆ, ಸದ್ಯಕ್ಕೆ ಹೊರಗಡೆಯಿಂದ ಹಾಕಿಬಿಟ್ಟಿದ್ದಾರೆ. ಸೊ ಇವಾಗ ರೀಸೆಂಟ್ಲಿ ಬಿಟ್ಟು ಹೋದಾಗ ಯಾವುದೇ ಥರದ ಪಾರಿವಾಳದ ಇದೆಲ್ಲ ಏನೂ ಆಗಿರಲಿಲ್ಲ. ಪಾರಿವಾಳ ಅಟ್ಯಾಕ್ ಸದ್ಯಕ್ಕೆ ಕಡಿಮೆ ಆಗಿದೆ, ಬಟ್ ಇನ್ನೊಂದು ಅಟ್ಯಾಕ್ ಆಗಿಬಿಟ್ಟಿದೆ. ಸೊ ಅದನ್ನು ನಾನು ನಿಮಗೆ ಮುಂದೆ ಒಂದು ವೀಡಿಯೋನಲ್ಲಿ ತೋರಿಸ್ತೀನಿ ಏನು ಅಂತ. ಹಾಗೂ ಇನ್ನೊಬ್ರು ಯಾರೋ ಕಾಮೆಂಟ್ ಮಾಡಿದರು, ನೀವು ಮೇಕಪ್ ಮಾಡಿದಾಗ ಅಷ್ಟೇ ನೋಡೋಕ್ಕಾಗೋದು, ಇಲ್ಲಾಂದರೆ ನಿಮ್ಮ ಮುಖ ನೋಡೋಕ್ಕೆ ಆಗಲ್ಲ ಅಂತ. ಅಯ್ಯಪ್ಪ, ನಾನು ನಿಜವಾಗ್ಲೂ ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ. ಬಿಕಾಸ್ ನಾನು ಮೇಕಪ್ ಮಾಡಿಕೊಂಡು ವೀಡಿಯೋ ಮಾಡೋದು ತುಂಬ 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 ಕಡಿಮೆ ಆಯಿತಾ. ಎಲ್ಲರೂ ಇವಾಗ ನೀವೇ ಆಗಲಿ ಮನೇಲಿದ್ದರೆ ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ನೀವು ಫೇಸ್ಗೆ ಮಾಯಿಶ್ಚರೈಸರ್ ಹಚ್ಚೇ ಹಚ್ತೀರಾ, ಒಂದು ನಿಮ್ಮ ಒಂದು ಡೈಲಿ ಕ್ರೀಮ್ ಅಂತ ಇರುತ್ತೆ, ಸೊ ಅದನ್ನು ಕೂಡ ಹಚ್ಚೇ ಹಚ್ತೀರಾ. ನಾನು ಕೂಡ ಬರೀ ಅದನ್ನೇ ಹಚ್ಕೊಂಡು ವೀಡಿಯೋಸ್ ಮಾಡೋದು. ಲಿಪ್ಸ್ಗೆ ಮಾತ್ರ ಒಂದು ಸ್ವಲ್ಪ ಹೈಡ್ರೇಟ್ ಆಗಿರಲಿ ಅಥವಾ ಒಂದು ಸ್ವಲ್ಪ ನೋಡೋದಕ್ಕೆ ಚೆನ್ನಾಗಿ ಪ್ಲೆಸೆಂಟ್ ಆಗಿರಲಿ ಅಂತ ಹೇಳಿ ಒಂದು ಲೈಟ್ ಶೇಡ್ದು ಲಿಪ್ಸ್ಟಿಕ್ ಹಚ್ಚಿರ್ತೀನಿ ಅಷ್ಟೇ. ಅದು ಬಿಟ್ಟರೆ ನಾನು ಏನೂ ಮೇಕಪ್ ಮಾಡೋದಿಲ್ಲ ಲಿಟ್ರಲಿ. ಬಟ್ ಅದೇಂತಕ್ಕೆ ಮೇಕಪ್ ಅಂತ ಅನಿಸುತ್ತೆ ನಿಮಗೆ ಅಂತ ಗೊತ್ತಿಲ್ಲ. ಮೇಕಪ್ ಅಂದರೆ ಅದರಲ್ಲಿ ಎಷ್ಟಿದೆ, ಎಷ್ಟು ವೆರೈಟೀಸ್ ಇರುತ್ತೆ ಅಂತ ಪ್ರಾಬ್ಲಿ ನಿಮಗೆ ಗೊತ್ತಿಲ್ಲ ಅನಿಸುತ್ತೆ. ಅವರು ಹೆಸರನ್ನ ಕರೆಕ್ಟಾಗಿ ಹಾಕಿಲ್ಲ, ಇಲ್ಲಾಂದರೆ ಅವ್ರ ಹೆಸರು ಹೇಳಿಬಿಟ್ಟೆ ಹೇಳ್ತಿದೆ. ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ಬರು ಥಿಂಕಿಂಗ್ ಒಂದೊಂಥರ. ಬಟ್ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಹಾಗೂ ಒಬ್ಬರು ರಮ್ಯಾ ದಿಲೀಪ್ ಅವರು ಕೂಡ ಹೇಳ್ತಾ ಇದ್ರಿ, ಜಿಂಕಿ ಎಷ್ಟು ಬೇಗ ದೊಡ್ಡವನಾಗ್ಬಿಟ್ಟಿದ್ದಾನೆ ಅಲ್ವಾ ಸುಪ್ರಿ ಅಂತ. ಹೌದು, ತುಂಬ ಬೇಗ ದೊಡ್ಡವನಾಗ್ಬಿಟ್ಟ ಅಂತ ಅನಿಸ್ತಿದೆ. ಇವಾಗ ತಾನೇ ಡೆಲಿವರಿ ಆಗಿತ್ತು, ಇವಾಗ ತಾನೇ ನಾಮಕರಣ ಆಯಿತು, ಎಲ್ಲ ಇವಾಗ ತಾನೇ ಆಯಿತು ಅಂತ ಅನ್ನಿಸ್ತಿದೆ. ಬಟ್ ನಮ್ಮ ಲಡ್ಡೂ ಕೂಡ ಅಷ್ಟೇ, ಅವನು ಕೂಡ ಬೇಗ ದೊಡ್ಡವನಾಗ್ತಾ ಇದ್ದಾನೆ. ಸೊ ಮಕ್ಕಳೆಲ್ಲ ಅಂತೂ ಎಷ್ಟು ಬೇಗ ದೊಡ್ಡವರಾಗ್ತಿದ್ದಾರೆ, ಅವ್ರು ದೊಡ್ಡವರಾಗ್ತಾ ನಮಗೆ ಏಜ್ ಜಾಸ್ತಿ ಆಗ್ತಾ ಇದೆ ಅನ್ನೋ ಥರ ಫೀಲ್ ಆಗ್ತಾ ಇದೆ ನನಗಂತೂ. ಆ್ಯಂಡ್ ಸಿಂಬಾಗೆ ರೈಸ್ ಕೊಡಲ್ವಾ ಅಂತ ಕೂಡ ಕೇಳ್ತಾ ಇದ್ರಿ. ಸೊ ಸಿಂಬಾಗೆ ರೈಸ್ ಕೊಡ್ತೀನಿ ನಾನು, ಮಧ್ಯಾಹ್ನ ಒಂದು ಟೈಮ್ ರೈಸ್ ತಿಂತಾನೆ, ಬೆಳಗ್ಗೆ ಮತ್ತು ಸಂಜೆ 2 ಟೈಮ್ ಸರಿ ಕೊಡ್ತೀನಿ. ಬಿಕಾಸ್ ಸರಿ ಅವನಿಗೆ ತುಂಬ ಇಷ್ಟ, ಅದನ್ನ ಇಷ್ಟಪಟ್ಟು ಚೆನ್ನಾಗಿ ತಿಂತಾನೆ. ಆ್ಯಂಡ್ ಅದು ತುಂಬ ಹೆಲ್ದಿ ಕೂಡ, ತುಂಬ ಒಳ್ಳೆ ಇಂಗ್ರೀಡಿಯೆಂಟ್ಸ್ನ ಹಾಕಿ ನಮ್ಮ ಅಮ್ಮ ಮಾಡಿರೋದ್ರಿಂದ ಸೊ ಅದನ್ನೇ 2 ಟೈಮ್ ಕೊಡ್ತೀನಿ. ಆ್ಯಂಡ್ ಒಂದು ಟೈಮ್ ಬ್ರೇಕ್ಫಾಸ್ಟ್ಗೆ, ಇವಾಗ ನಮ್ದು ಏನು ಮನೇಲಿ ಬ್ರೇಕ್ಫಾಸ್ಟ್ ಇರುತ್ತೆ ಅದನ್ನೇ ಒಂದು ಸ್ವಲ್ಪ ತಿಂತಾನೆ ಅವನು. ಸೊ ಈ ರೀತಿಯಾಗಿ ನಾನು ಆದಷ್ಟು ಟ್ರೈ ಮಾಡ್ತೀನಿ, ಅಟ್ಲೀಸ್ಟ್ ಒಂದು 4 ಮೀಲ್ಸ್ ಆದರೂ ಅವನಿಗೆ ಒಂದು ದಿನಕ್ಕೆ ಕೊಡೋದಕ್ಕೆ. ಬಿಕಾಸ್ ಅವ್ನು ಕ್ವಾಂಟಿಟಿ ಆಫ್ ಊಟ ಮಾಡೋದು ತುಂಬ ಕಡಿಮೆ, ಸೊ ಅದರಿಂದ 4 ಮೀಲ್ಸ್ ಆದರೂ ಕೊಡೋಣ ಅಂತ ಟ್ರೈ ಮಾಡ್ತೀನಿ. ಸಂಜೆ ಒಂದು 7:30 ಹಾಗೆ ಹೊರಗಡೆ ಕೂತಿದ್ವಿ, ಆ್ಯಂಡ್ ಅವಾಗ ಸಿಕ್ಕಾಪಟ್ಟೆ ಜೋರು ಮಳೆ ನೋಡ್ಬೋದು, ತುಂಬ ಜೋರು ಮಳೆ, ಫುಲ್ ಗುಡುಗು ಮಿಂಚು ಜೋರು ಮಳೆ. ಸೊ ಹಾಗೆ ನಾನು ತಾತ ಇಬ್ಬರು ಹೊರಗಡೆ ಕೂತ್ಕೊಂಡು ನೋಡ್ತಾ ಇದ್ವಿ, ಚೆನ್ನಾಗಿ ತಂಪಾಗಿತ್ತು. ಯೂಶ್ವಲಿ ಅಂತೂ ಮಂಡ್ಯ ಸಿಕ್ಕಾಪಟ್ಟೆ ಹಾಟ್ ಇರುತ್ತೆ, ಬಟ್ ಮಳೆ ಬಂದಾಗಂತೂ ತುಂಬ ಜಾಸ್ತಿ ತಂಪಾಗ್ಬಿಡುತ್ತೆ. ತುಂಬ ಚೆನ್ನಾಗಿ ಅನಿಸುತ್ತೆ ಹೊರಗಡೆ ಕೂತ್ಕೊಳ್ಳೋದಕ್ಕೆ. ನಮ್ಮದು ಸ್ಪೆಷಲಿ ಅಲ್ಲಿ ಮುಂದೆಗಡೆ ತುಂಬ ಸ್ಪೇಸ್ ಇದೆ ಅಲ್ವಾ, ಸೊ ಅಲ್ಲೆಲ್ಲ ಕೂತ್ಕೊಳ್ಳೋಕ್ಕೆ ಮತ್ತು ಈ ಥರ ಚೌಕೋಬಾರ್ ಆಟ ಆಡೋದು ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇದಷ್ಟು ಬಂದು ಇವತ್ತು ನನ್ನ ವ್ಲಾಗ್. ಐ ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ. ಇಷ್ಟ ಆದಂದ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತೀನಿ. ಕಾಮೆಂಟ್ ಮಾಡಿ ತಿಳಿಸಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ, ಅಲ್ಲಿ ತನಕ ಬಾಯ್, ಟೇಕ್ ಕೇರ್.